ಯಾತಕ್ಕೆ ಮಾತೆ ಕಂದ ಅಮ್ಮಯ್ಯ ಅವರನ್ನು ಗೆಲ್ಲಲು ಚಿಕ್ಕವನಾಗಲಿಕ್ಕಿಂತ ಸಾಧ್ಯವಿಲ್ಲ ಪುತ್ರ. ಯಾತಕ್ಕೆ ಸಾಧ್ಯವಿಲ್ಲ ಅಮ್ಮಯ್ಯ ಕುಮಾರ, ಜನನಿ ಈ ನಿನ್ನ ಹಠವನ್ನು ಬಿಡು. ತಾಯಿಯ ಮಾತನ್ನು ಕೇಳು ಪುತ್ರ. ಗೋಮನಗಾತ್ರ ಜನನಿ ಭವನಿ ಈ ಭೂಮಂಡಲದೊಳವೀರ ಕ್ಷತ್ರಿಯನಾಗಿ ಜನ್ಮವೆತ್ತಿ ಬಂದ ಬಳಿಕ ಮುಕ್ಕುಂದನನ್ನು ಕಾಣದಿರುವ ಈ ದೇಹಕ್ಕೆ ನೀನು ಸಾರ್ಥಕವನ್ನು ಹೇಳ್ತೀವ ಅಮ್ಮಯ್ಯ ಈ ಮಾತನ್ನು ತಡೆಯಲ್ಲ. ಜನನಿ ಕುಮಾರ, ಜಡಜಾಕ್ಷನು ಎಮ್ಮಡಗೆ ಬರಬೇಕಾದರೆ ಇದಕ್ಕೆ ಒಂದು ಉಪಾಯ ಉಂಟು ಮಾಡಿ ಅದೇನು ಕಂದ? ಅದ್ಯಾವುದು? ಕೈ ಹಿಡಿದೊಳದರೆ ಮೈದಾನ ಬರುವಂತ ಕೃಷ್ಣನ ಮೈದಿರನಾದ ಅರ್ಜುನನ್ನು ಕಾಯಂ ಮಾಡಿದರೆ ಜಡಜಾಕ್ಷನವನ್ನು ರಕ್ಷಿಸಲು ಕುಮಾರ, ತತ್ಕಾಲದಳು ಕೃಷ್ಣಮೂರ್ತಿಯನ್ನು ನಾವೆಲ್ಲರೂ ಕಣ್ಣಾರೆ ನೋಡಬಹುದು. ಇದಕ್ಕೆ ಸಂಶಯವಿಲ್ಲ. ಜನನಿ ಬಿಡು ನಿನ್ನ ಮನಸ್ಸಿನ ಯೋಚನೆ. ಪುತ್ರ, ಜನನಿ ನನ್ನ ಮನದ ಆಲೋಚನೆಯನ್ನು ಬಿಟ್ಟು ಬಿಡಿ ಎಂದು ಹೇಳಿದೆಯಾ? ಹೌದು ಮಾತೆ. ಕೃಷ್ಣ ಅರ್ಜುನನನ್ನು ಗೆದ್ದು ಬರುವೆಯಾ? ಸಹಜವಾಗಿ ಗೆದ್ದು ಬರುವ ಅಮ್ಮಯ್ಯ. ಪುತ್ರ, ಜನನಿ ಒಂದು ವೇಳೆ ನೀವು ಸೋತು ಬಂದರೆ ಹೇಗೆ? ಜನನಿ ಅದು ಎಂದೆಂದಿಗೂ ಸಾಧ್ಯವಿಲ್ಲ. ಕುಮಾರ, ಮಾತೆ ಕೇಳಿದರೆ ಕೇಳು. ಅದೇನು ಚೆನ್ನಾಗಿ ಹೇಳು ಮಾತೆ. ಗೋವು ತನ್ನ ಕಾಲವನ್ನು ಬಯಸಿ ಪ್ರೀತಿಯ ಪುತ್ರನಾದ ಸುಧಾತ್ವರೇ, ತಾಯಿಯ ಮಾತನ್ನು ಚಿತ್ತವೆಂದು ಕೇಳಬಂದ. ಅದೇನು ಚೆನ್ನಾಗಿ ಹೇಳು ಮಾತೆ. ಗೋವು ತನ್ನ ಕರವನ್ನು ಬಯಸಿದಂತೆ ಪುತ್ರ ಅಮ್ಮಯ್ಯ ಪಾರ್ಥನ ಬೆಂಗಾವಳವಾಗಿ ಆ ಶ್ರೀಕೃಷ್ಣ ಪರಮಾತ್ಮನಿರವನು. ಶ್ರೀಕೃಷ್ಣ ಪರಮಾತ್ಮರಿದ್ದರೆ ನನ್ನೆಂದೇನು ಮಾಡೋನು ಮಾತೆ. ಅಮ್ಮಯ್ಯ ಕೃಷ್ಣ ಅರ್ಜುನಿಗೆ ನೀನು ಸೋತು ಬಂದರೆ ತಂದೆ ತಾಯಿಯ ಮುಖವನ್ನು ಹೇಗೆ ತೋರಿಸಲಿ? ಬಂಧು ಬಾಂಧವರ ಜೊತೆ ನಾನು ಹೇಗೆ ಬದುಕಲಿ? ಪುತ್ರ, ಜನನಿ ಚಿಕ್ಕವನಾದ ನಿನ್ನಿಂದ ಈ ಕಾರ್ಯವು ಸಾಧ್ಯವಿಲ್ಲ. ಅದ್ಯಾತಕ್ಕೆ ಸಾಧ್ಯವಿಲ್ಲ ಮಾತೆ. ಅಣ್ಣ, ಅಮ್ಮಯ್ಯ ಸುಮ್ಮನೆ ಎನ್ನ ಮಾತನ್ನು ಕೇಳು. ಅಷ್ಟಿಷ್ಟು ಮಾತ್ರಕ್ಕೆ ಕೇಳುವುದಿಲ್ಲ ಅಮ್ಮಯ್ಯ. ತಾಯಿಯ ಮಾತನ್ನು ಮೀರಬೇಡ. ಅದ್ಯಾತಕ್ಕೆ ಮೀರಬೇಡದ ಮಾತೆ. ದುರಮಾಸೆಯನ್ನು ಬಿಟ್ಟು ಬಿಡ ಪುತ್ರ. ಗೋಮನಗಾತ್ರ ಪಡೆದ ಜನನಿ ನಿನ್ನ ಕಠಿಣೋಕ್ತಿಗಳು ಕೇಳಿ ಉತ್ಕೃಷ್ಟತರವಾದ ಗೋಪಾಡ್ಡೆಯ ದರ್ತಗಳನ್ನು ನೋಡಿದರೆ ಎತ್ತರವಾದ ಕಿಡದವರ ಗಂಡನನ್ನು ತವರ ಗಂಧನವನ್ನು ಕಟ್ಟಿರುವ ನೀರಿನ ಸಾಮಾನ್ಯದವರೇ ಹೇಗೆ ಪುತ್ರ, ಇಂದಿನ ದಿನ ಸಮರದಲ್ಲಿ ನರನ ಪರವಾಗಿ ಶ್ರೀಭಯಕರಣೆ ಬರಲಿ, ಎಲ್ಲರನ್ನೇ ಸಮರಂಗಕ್ಕೆ ನಿಲ್ಲಲಿ. ಎಲ್ಲ ಮಹಾತ್ವಾಜ್ವಾಲಭರಿತ ಬಾಣದು ಮಧುರಾರಿಯ ಮುಖಕ ಎಂಬ ಗತ ಹಿಡಿದು ಕೊಡುವನೆಂಬ ನುಡಿದ ನುಡಿ ಮಾತ್ರ ಜೊತೆಯಾದರೆ ಮಗನೇ, ಆ ಕಿರೀಟಿಯ ಭಯಕ್ಕಂದಿ ಕಟ್ಟಿದ ಕುದುರೆಯಂಬಿಟ್ಟರೆ ಪಡೆದ ಮಾತೆಯಾದ ನಿನ್ನನ್ನು ಕೊಂದೆ ಎನ್ನುವುದಕ್ಕೆ ಸಂಶಯವೇ ಇಲ್ಲ. ಕುಮಾರ, ಎನ್ನನ್ನು ನಂಬಿ ನೀನು ನನಗೆ ಆಜ್ಞೆಯನ್ನು ಕೊಡುವವರೆಗೂ ನಿನ್ನ ಪಾದಗಳನ್ನು ಬಿಡುವುದಿಲ್ಲ. ಸೌಖ್ಯಕವಾಗಿದೆ. ನೇಮವನ್ನು ಕೊಡಬೇಕೆ? ಹೊರತಾಗ್ಬೇಡ. ಕುಮಾರ, ಇಲ್ಲ.
ನಿನ್ನ ಮಾತಿಗೆ ಒಳಪಟ್ಟು ನೇಮವನ್ನು ಕೊಡುವೆನೋ ಕೃಷ್ಣ ಅರ್ಜುನಿಗೆ ಮಾತ್ರ ಸೋತು ಬರಬಾರದು. നമുക്കാർക്കും അറിയാത്തൊരു വേട്ട